ವೆಲ್ಕಮ್ ಟು ಮೈ ಚಾನಲ್ ಶೋಭಾಂತರಂಗ. ಮಾಸದ ಅತಿಥಿ ಕಾರ್ಯಕ್ರಮದ ಅತಿಥಿ ಶಿಕ್ಷಕಿ, ಕವಯತ್ರಿ, ನಿರೂಪಕಿ ಶ್ರೀಮತಿ ರಿಹಾನ್ ರಫೀಕ್ ಕಲಾರಿ. ಊರು ಬಾವಿಹಳ್ಳಿ, ಜನ್ಮಸ್ಥಳ ಹೂವಿನಹಡಗಲಿ. ರಿಹಾನ್ ಅವರ ತಂದೆ ಬುಡನ್ ಸಾಬ್ ಗಂಟಿ, ತಾಯಿ ಬೇಗಂ ಗಂಟಿ. ವಿದ್ಯಾರ್ಹತೆ 1ರಿಂದ 7ನೇ ತರಗತಿಯವರೆಗೆ ಸರಕಾರಿ ಹಿರಿಯ ಪ್ರಾಥಮಿಕ ಉರ್ದು ಶಾಲೆ ಹೂವಿನಹಡಗಲಿಯಲ್ಲಿ ಉರ್ದು ಭಾಷೆಯಲ್ಲಿ ಓದಿದರು. ಕನ್ನಡದ ಬಗ್ಗೆ ಅಪಾರ ಗೌರವ ಮತ್ತು ಅಭಿಮಾನವನ್ನು ಹೊಂದಿದ್ದಾರೆ. 8ರಿಂದ PUCವರೆಗೆ ಸೊಪ್ಪಿನ ಕಾಳಮ್ಮ ಬಾಲಕಿಯರ ಶಾಲೆ ಮತ್ತು ಕಾಲೇಜ್ ಹೂವಿನಹಡಗಲಿಯಲ್ಲಿ ವ್ಯಾಸಂಗ ಮಾಡಿದ್ದಾರೆ. D.Ed ಶಿಕ್ಷಣವನ್ನು ಯಲಬುರ್ಗಾ ತಾಲೂಕಿನ ಮಂಗಳೂರು ಗ್ರಾಮದ ಬಾಪೂಜಿ ಶಿಕ್ಷಕರ ತರಬೇತಿ ಕೇಂದ್ರದಲ್ಲಿ BA ಮತ್ತು MA ಪದವಿಯನ್ನು ಧಾರವಾಡದ ವಿಶ್ವವಿದ್ಯಾಲಯದಲ್ಲಿ ಪಡೆದಿರುತ್ತಾರೆ. ಹವ್ಯಾಸ ಲೇಖನ, ಕವನ, ಕಥೆ ಬರೆಯುವುದು. ಇವರು PUC ನಂತರ ಅತ್ತೆ ಮತ್ತು ಮಾವನ ಸಹಾಯದಿಂದ ಶಿಕ್ಷಕ ತರಬೇತಿಯನ್ನು ಮುಗಿಸಿರುತ್ತಾರೆ. ಪತಿ ಮತ್ತು ನಾದಿನಿ, ಅಕ್ಕ ಮತ್ತು ಭಾವಂದಿರ ಸಹಾಯದಿಂದ CET ಪರೀಕ್ಷೆಯನ್ನು ಉತ್ತೀರ್ಣಗೊಳಿಸಿ 2008ರಲ್ಲಿ ಶಿಕ್ಷಕಿಯಾಗಿ ಸೇಡಂ ತಾಲೂಕಿನ ನಡುವಿನ ತಾಂಡಾದಲ್ಲಿ ಸೇವೆ ಸಲ್ಲಿಸಿರುತ್ತಾರೆ. ಅಲ್ಲಿಂದ ಈಗ ವರ್ಗಾವಣೆಗೊಂಡು ಕೂಡ್ಲಿಗಿ ತಾಲೂಕಿನಲ್ಲಿ ಶಿಕ್ಷಕಿಯಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ. ಸಂಘಟಕರಾಗಿ ಸೇಡಂ ತಾಲೂಕಿನ ಸಾವಿತ್ರಿಬಾಯಿ ಫುಲೆ ಮಹಿಳಾ ಶಿಕ್ಷಕಿಯರ ಸಂಘದ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಸಾಹಿತ್ಯ ಕೃಷಿ ಆರಂಭ 2006 ಶೋಭಾ ಪ್ರಕಾಶನದಿಂದ ಪ್ರಕಟಗೊಂಡ ಕಾವ್ಯ ವಿಜಯ, ಬಿರಿದ ಮಲ್ಲಿಗೆ ಹೂವುಗಳು ಮತ್ತು 10 ಹೆಜ್ಜೆ ಹಲವು ಗೆಜ್ಜೆ ಸಮ್ಮಿಶ್ರ ಸಂಕಲನಗಳಲ್ಲಿ ಇವರ ಕವನಗಳು ಪ್ರಕಟಗೊಂಡಿರುತ್ತವೆ. ಪ್ರಶಸ್ತಿಗಳು 2023ರಲ್ಲಿ ನಾಡಿನ ಸಮಾಚಾರ ಪತ್ರಿಕೆಯಿಂದ ಕರ್ನಾಟಕ ಸಾಧಕ ರತ್ನ ಪ್ರಶಸ್ತಿ, 2025ರಲ್ಲಿ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ತಾಲೂಕು ಘಟಕ ಕೂಡ್ಲಿಗಿಯಿಂದ ಮಾತೆ ಸಾವಿತ್ರಿ ಬಾಫುಲೆ ತಾಲೂಕು ಮಟ್ಟದ ಉತ್ತಮ ಶಿಕ್ಷಕಿ ಪ್ರಶಸ್ತಿ ಲಭಿಸಿದೆ. ವಿದ್ಯಾರ್ಥಿಗಳ ಅಚ್ಚುಮೆಚ್ಚಿನ ಶಿಕ್ಷಕಿಯಾಗಿ, ಸಂಪನ್ಮೂಲ ವ್ಯಕ್ತಿಯಾಗಿ, ಕ್ರಿಯಾಶೀಲತೆಯಿಂದ, ಸರಳ ಸಜ್ಜನಿಕೆಯ ಮುಖಾಂತರ ಮಕ್ಕಳ ಮನಸ್ಸನ್ನು ಗೆದ್ದಿದ್ದಾರೆ. ಇವರ ವೃತ್ತಿ ಜೀವನದೊಂದಿಗೆ ಸಾಹಿತ್ಯ ಕೃಷಿಯು ಜೊತೆಯಾಗಿ ಸಾಗಲಿ ಎಂಬುದು ಶೋಭಾಂತರಂಗ ಚಾನಲ್ನ ಆಶಯ ಎಂದು ಹೇಳುತ್ತಾ ಧನ್ಯವಾದಗಳೊಂದಿಗೆ ಶೋಭಾ ಮಲ್ಕಿ ಒಡೆಯರ್. ಮನೆಯ ಮೊದಲ ಪಾಠಶಾಲೆಯಾಗಿ ಜ್ಯೋತಿಬಾ ಫುಲೆ ಅವರ ಮೊದಲ ಗುರುಗಳಾಗಿ ಇಡೀ ಭಾರತ ದೇಶದ ಹೆಣ್ಣಿನ ಸಂಕುಲಕ್ಕೆ ಕೇವಲ ಹೆಣ್ಣಿನ ಕೈ ಇರೋದು ಬಳೆ ಕಟ್ಕೊಳ್ಳಿಕ್ಕೆ ಸೌಟನ್ನು ಹಿಡ್ಕೊಂಡು ಅಡಿಗೆ ಮಾಡುವಂತಹ ಒಂದು ಕಾಲಕ್ಕೆ ಸೀಮಿತವಾಗಿರ್ತಕ್ಕಂತಹ ಆ ಕಾಲದಲ್ಲಿ ಒಂದು ಲೇಖನಿಯನ್ನು ಕೊಟ್ಟು, ಪುಸ್ತಕವನ್ನು ಕೊಟ್ಟು ಭಾರತ ದೇಶದ ಇಡೀ ಒಂದು ಹೆಣ್ಣು ಸಂಕುಲಕ್ಕೆ ಒಂದು ನಾಂದಿ ಹಾಡಿರ್ತಕ್ಕಂಥ ಯಾರಪ್ಪ ಅಂತಂದ್ರೆ ಜ್ಯೋತಿಬಾ ಫುಲೆ ಅಂತ ಹೇಳಿಕ್ಕೆ ನಾನು ಇಷ್ಟಪಡ್ತೇನೆ.